ಏನ್ರಿ ಜಗಳ ಉಂಡು ಮಲಗು ತನಕ, ಆದರೆ ನಂಬದು ಮಲಗಿದ ಮೇಲೆ. ನನ್ನ ಮಗನ್ ಈ ಸೀಸನಲ್ಲಿ ಮದುವೆಯಾಗಿ ಹೋಗ್ಬಿಟ್ಟಿದ್ದೆ ಬೊಂಬಾಟಾಗಿ ಇರ್ತಿತ್ತು. ಆಹಾಹಾಹಾ ಏನು ಚಳಿ. ನಮ್ಮ ಬೆಂಗಳೂರು ಗೂಟಿ ಥರ ಇದ್ದಿದ್ದು ಊಟಿ ಥರ ಆಗೋಗ್ಬಿಟ್ಟೈತೆ. ಫಸ್ಟು ಒಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಜಿಮ್ ಕಡೆ ಹೋಗ್ಬೇಕಿವತ್ತು. ಎಳೆಲು ಸರದಿಯು ಏಕವಾಗಿದೆ ಕಂಡ್ಯ, ಹೇಗೆ ಬಂದೆಯೋ ಏಳು ಕೋತಿ. ಎಳೆಲು ಸರದಿಯು ಏಕವಾಗಿದೆ ಕಂಡ್ಯ, ಹೇಗೆ ಬಂದೆಯೋ ಏಳು ಕೋತಿ. ಏಳೇಳು ಸರದಿಯು ಏಳೇಳು ಹೆಜ್ಜೆ ನನಗೆ ಆಡುತ್ತಾ ಬಂದೇನೋ ಎಲೆ ಭೂಪ. ಏಳೇಳು ಸರದಿಯು ಏಳೇಳು ಹೆಜ್ಜೆ ನನಗೆ ಆಡುತ್ತಾ ಬಂದೇನೋ ಎಲೆ ಭೂಪ. ರೀ ಗೋಪಾಲ್ ಅವ್ರೆ, ಏನ್ರಿ ಈ ಚಳಿಯಲ್ಲಿ ನಿಮ್ಮದು ಡ್ರಾಮಾ ಪ್ರಾಕ್ಟೀಸು? ಅಚ್ಚುಕಟ್ಟಾಗಿ ಬೆಚ್ಚಿಗೆ ಎಂಟಿ ಪಕ್ಕ ಮಲ್ಗೋದ್ಬಿಟ್ಟು ಇದಕ್ಕೆ ನಾ ಮದುವೆ ಮಾಡಿ ನಿಮ್ಗೆ ನಾವು. ನೋಡ್ರೆ ಹುಚ್ಚುರಾಯ್ರೆ, ವಸತರಲ್ಲಿ ದಿನವೂ ಅರುಸ, ಬರುತ್ತ ಬರುತ್ತ ದಿನವೂ ವಿರಸ ಅನ್ನಂಗಾಗೈತೆ ನಮ್ಮ ಬದುಕು. ಮದುವೆ ಆದ ವಸ್ತ್ರಲ್ಲಿ ಹಾಸಿಗೆ ಯಾವುದು, ಬೆಡ್ಶೀಟ್ ಯಾವುದು ಅನ್ನೋದು ಗೊತ್ತಾಗ್ದಂಗೆ ಬೆಡ್ಶೀಟ್ನ ಹಾಸ್ಕೊಂಡು ಹಾಸಿಗೆನ ಒದ್ಕೊಂಡು ಮನೆ ಕೆದ್ದಾರೆ. ಆಮ್ಯಾಗ 4-5 ಚಳಿಗಾಲ ಕಳೀತಿದ್ದಂಗೆ ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕತೆ ಇಲ್ಲ ನಂಗೆ ಆಗಿಬಿಡ್ತದೆ. ಯಾಕಂಗೆ? ಈ ಸಂಪತ್ತಿಗೆ ಮದುವೆ ಯಾಕೆ ಬೇಕಾಗಿತ್ತು? ನಿಮ್ಮ ಕೇಸು ಹಂಗೇನಾ? ನೋಡಪ್ಪ ರಾಜ, ಈ ಹೆಣ್ಣು ಮಾಯೆ ಒಂದು ಮಾಯೆ ಅಂತ ದೊಡ್ಡವರು ಸುಮ್ಮನೆ ಹೇಳಿಲ್ಲ. ಅವಾಗ ಹೆಂಗಸರು ಈ ಒದೆಯೋ ಹಸುಗಳ ಥರ ಆಡ್ತಾರೆ. ಅದಕ್ಕೆ ಕಾರಣ ಏನು ಎಂಬುದು ಅಂತ ಇವತ್ತಿನವರೆಗೂ ಯಾವ ಗಂಡು ಕಂಡಿಡಿಯಕ್ಕಾಗಿಲ್ಲ. ಇನ್ನು ನಾನು ವಯಸ್ಸಿಗೆ ಬಂದ್ರೆ ನನ್ನ ಹೆಂಡತಿ ಗೊರಕೆ ಕೇಳಕ್ಕಾಗದೆ ಈ ಕಡೆ ಎದ್ದು ಬಂದೆ ಈ ಚಳಿಲಿ. ಬೆಂಗಳೂರಲ್ಲಿ ಇನ್ನೂ ಒಂದು ವಾರ ಸಿಕ್ಕಾಪಟ್ಟೆ ಚಳಿ ಅಂತೆ. ಅದೇ ನಾನು ಮಾತ್ರ ಬೆಚ್ಚಿಗೆ ನಿದ್ದೆ ಮಾಡ್ತಾ ಇರ್ತೀನಿ. ಹೌದನಯ್ಯ, ಬಹು ಸಹ ಈ ಬೆಕ್ಕುಗಳು ಚಳಿಗಾಲದಲ್ಲಿ ಒಲೆ ಒಳಗೆ ಬೂದಿ ಮೇಲೆ ಮನೆಗೆ ಅಂದವಲ್ಲ, ಹಂಗೇನಾರ ವ್ಯವಸ್ಥೆ ಮಾಡ್ಕೊಂಡಿದೀಯ ಏನು? ಹಂಗೇನಿಲ್ಲ. ರಾತ್ರಿ ಮಲ್ಕೊಳ್ಳೋವಾಗ ನಮ್ಮ ಗುರುಗಳು ನಿದ್ದೆ ಮಾಡಿದ್ಮೇಲೆ ಅವ್ರ ಮೇಲೆ ಕಾಲು ಹಾಕ್ಕೊಂಡು ತೊಪ್ಕೊಂಡು ಮಲಗಿರ್ತೀನ. ಬೆಳಗ್ಗೆ ಎದ್ದು ನೋಡಿದ್ರೆ ಅವರು ನನ್ನ ಮೇಲೆ ಕಾಲು ಹಾಕ್ಕೊಂಡು ಮಲಗಿರ್ತಾರೆ. ಇದೊಂಥರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು. ಅಯ್ಯೋಲೇ ಧಾಬಿ ಮಾಡಿದೆ. ಏನೋ ನೀನು ಹೇಳ್ತಿರೋದ? ನಾನು ಯಾವಾಗ ನಿನ್ನ ಮೇಲೆ ಕಾಲು ಹಾಕ್ಕೊಂಡು ಮಲಗಿದ್ದೆ? ನಿನ್ನ ಮೇಲೆ ಕಾಲು ಹಾಕ್ಕೊಂಡು ಮಲಗೋದು ಒಂದೇ, ತಿಪ್ಪೆನ ತಪ್ಕೊಂಡು ಮಲಗೋದು ಒಂದೇ. ಈ ಗೋಪಾಲ್ ಅವರೇ, ನೀವು ಈ ಗುರುಗಳ ಮಾತೆಲ್ಲ ನಂಬಿಡಿ. ಚಳಿ ತಡಿಯೋಕ್ಕಾಗದೆ ತಿಪ್ಪೆ ಯಾವುದು ನಾನು ಯಾವುದು ಅಂತ ಅವರಿಗೆ ಗೊತ್ತಾಗ್ತಾನೆ ಇಲ್ಲ. ನಾನು ಬೇರೆ ಕ್ವಾಟ್ರು ಉಯ್ಕೊಂಡು ಬೆಚ್ಚಿಗಿರ್ತೀನ ಅಂತ ಟೈಮಲ್ಲಿ ಚಳಿ ಬೇರೆ. ಇವರು ಸುಮ್ಮನೆ ಇರ್ತಾರಾ? ಮುಂದಿಂದು ನೀವೇ ಊಹಿಸ್ಕೊಳ್ಳಿ. ಗಂಡ ಹೆಂಡ್ರಿ ಜಗಳ ಉಂಡು ಮಲಗು ತನಕ, ಆದರೆ ನಂಬದು ಮಲಗಿದ ಮೇಲೆ.